ಕೊಡುವಾಮಿರ ಕೊಂಡಾಟ ಸಂಘಟನೆ ವತಿಯಿಂದ ಮಡಿಕೇರಿಯ ಬಾಲಭವನದಲ್ಲಿ ಕೊಡುವಾಮಿರ ಕೊಂಡಾಟ ಸಮಾರಂಭ ನಡೆಯಿತು. ಕಾರ್ಯಕ್ರಮಕ್ಕೂ ಮುನ್ನ ಕುಂಬಡಿ ಗ್ರಾಮದ ಬಾಳುಪಾಟ್ ತಂಡದಿಂದ ಬಾಳುಪಾಟ್ನೊಂದಿಗೆ ಅತಿಥಿ ಗಣ್ಯರನ್ನ ವೇದಿಕೆಗೆ ಕರೆತರಲಾಯಿತು. ಪುರಾತನ ಕೊಡವ ಪದ್ಧತಿಯಂತೆ ನೆಲ್ಲಕ್ಕಿಯಲ್ಲಿ ಗುರುಕಾರುಣರಿಗೆ ಅಕ್ಕಿ ಹಾಕಿ ಒಕ್ಕಣೆ ಕಟ್ಟುವ ಮೂಲಕ ಕೊಡುವಾಮಿರ ಕೊಂಡಾಟ ಸಂಘಟನೆಯ ಹಿರಿಯ ಸದಸ್ಯರಾದ ಚೆನ್ನಿಯಪ್ಪಂಡ ಮನು ಮಂದಣ್ಣ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಅಜ್ಜಿಕುಟೀರ ಎಸ್ ಪೊನ್ನಣ್ಣ ಅವರು ಮಾತನಾಡಿ, ಕೊಡವ ಸಮುದಾಯ ಸೇರಿದಂತೆ ಎಲ್ಲಾ ಸಮುದಾಯಗಳು ಹಾಗೂ ಜಿಲ್ಲೆಯ ಅಭಿವೃದ್ಧಿಗೆ ಶಕ್ತಿ ಮೀರಿ ಶ್ರಮಿಸುವುದಾಗಿ ಹೇಳಿದ ಅವರು, ಇದಕ್ಕೆ ಜಿಲ್ಲೆಯ ಜನರ ಸಹಕಾರ ಅತಿ ಮುಖ್ಯ ಎಂದರು. ಕೊಡವ ಸಮುದಾಯ ಬೇರೆ ಬೇರೆ ಸಂಘಟನೆಗಳನ್ನ ಕಟ್ಟಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡುವ ಬದಲಿಗೆ ಒಂದೇ ಸಂಘಟನೆಯಲ್ಲಿ ಎಲ್ಲಾ ಕಾರ್ಯಕ್ರಮಗಳು ನಡೆಯುವಂತಾಗಬೇಕು. ಇದರಿಂದ ಜನಾಂಗದಲ್ಲಿ ಒಗ್ಗಟ್ಟು ಮೂಡಲು ಸಹಕಾರಿಯಾಗುತ್ತದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಇದು ಪ್ರಯತ್ನ ಮಾಡೋಕೆ ಅವ್ರ ತ್ಯಾಗದ ಮನಸ್ಸಿದೆ. ನಮ್ಮ ತಾಂಡ ಸ್ವಂತ ಕಾರ್ಬಾರ್ದೆಲ್ಲ ಬರೀಬೇಕು. ಈ ಸಂಸ್ಕೃತಿಯ ವಿಚಾರಕ್ಕೆ, ಆಚಾರ ವಿಚಾರಕ್ಕೆ, ನನ್ನ ಪದ್ಧತಿಗಳ ವಿಚಾರಕ್ಕೆ ಉದ್ಯೋಗ ಯೋಚನೆ ಅದು ಇಂಗ್ಲೀಷ್ ಟೈಮ್ ಕ್ಲಾಸ್ ಜಾಬ್ ಯಾರು ಅದನ್ನ ನಾವು ಚೇಂಜ್ ಮಾಡಿದ್ದೀವಿ ಅಂದ್ರೆ ತಪ್ಪು ಮಾಡ್ತೀನಿ, ತಪ್ಪನ್ನ ಗುರುತಿಸೋಣ. ಚಾಯ್ ಕೆಲಸ ಮಾಡಿಡಕ ದಾರು ಪ್ರಶಂಸೆ ಸಹಕಾರ ಕೂಡ ಭಾರಿ ಕಷ್ಟ ಇದೆಲ್ಲ ನಮ್ಮದ್ದೆ ಭಾರಿ ಚಾಯ್ ತಾಯಿ ಸೋಷಿಯಲ್ ಮೀಡಿಯಾ ತಾಯ್ಬೇಕು ಇಂಥ ಕಾರ್ಯಕ್ರಮದ ಮೂಲಕ ಆಯ್ತು. ನಮ್ಮ ಸಂಸ್ಕೃತಿನ ಬಿಂಬಿಸೋಣ ಅಂತ ಅದನ್ನ ರಕ್ಷಣೆಗೆ ಕೆಲಸ ಮಾಡಿರೋಂಥ ಈ ಸಂಘಟನೆಗೆ ನಾನು ಸುಮಾರು ಪೇರು ನೆನೆಸ್ಕೊಂಡೆ, ಬರೆಯಿಕೊಂಡೆ, ಭಾರಿ ನೆಲ ಕೆಲಸ ಮಾಡಿರಲಿಲ್ಲ. ನಾಡ ಕೈಲಾಪಂತ ಸಂಪೂರ್ಣ ಸಹಕಾರ ಸಹಾಯ ಸದಾಕಾಲ ನಿಮಗಿಂತ ಇದೆಲ್ಲ ಇದ್ದು ಭಾಗವಹಿಸಿದ್ದೆ ಭಾಳ ಪಾಠ ನಂಗ ಅವರ ಸಂಸ್ಕೃತಿಯ ಭಾರಿ ಮುಖ್ಯವಾದಂಥ ಅವರ ಭಾಗ ಇಲ್ಲಿ ಭಾಳ ಪಾಠ ಜೊತೆ ನಂಗೆ ಮಾಡೋಕೆ ಅಂತ ಅಂದ್ರೆ ಪ್ರೋತ್ಸಾಹ ಪಡುವಂಥ ಈ ಸಂಘಟನೆ ಅವರ ಪ್ರಯತ್ನ ಇದೆ ಅದನ್ನು ಭಾಗವಹಿಸಿದ್ರು. ನಾನು ಭಾರಿ ಭಾರಿ ನನ್ನ ಕಾರ್ಬಾರ ಮಾಡಿದ್ದೀನಿ ಎಲ್ಲರೂ ಕೂಡ ಶುಭಾಶಯನ್ನು ಕೊಡಿ ಅಭಿನಂದನೆ ಅಖಿಲ ಕೊಡುವ ಸಮಾಜದ ಅಧ್ಯಕ್ಷರು ಕೂಡ ಭಾರಿ ಚಾಯ್ತೆ ವೆಂಕಟನಾಡಿ ಕೂಡ ಬಂದ ಜವಾಬ್ದಾರಿ. ನಾನು ಮನೆಯಲ್ಲಿ ಉತ್ತರಿನ ಮ್ಯಾಲೆ ದುಬೈ ಯು ಐ ಕೊಡುವ ಕಮಿಟಿ ಕಡ ಒತ್ತಾಯ ಮಾಡಿ ಮಾಡಿದ್ದಕ್ಕಾಗಿ ಅಲ್ಲಿ ಪೋಯಿಸಿದ್ದೀನಿ. ಅಂಕ ಕೂಡ ಒರೇ ಅವರು ಸಂಘಟನೆ ಅಥವಾ ಅವರ ಸಂಸ್ಥೆ ಆಶ್ರಯ ನಮ್ಗೆ ಎಲ್ಲರೂ ಕಾರ್ಬಾರ ಕೂಡ ಆ ಥರ ಅವರ ಸಂಸ್ಥೆ ಇನ್ನಿತ್ರದ ಅಖಿಲ ಕೊಡುವ ಸಮಾಜ ಆಡಳಿತ ಅಂತ ನಾಳೆ ಇಚ್ಛೆ ಎಲ್ಲ ನಮ್ಮ ಹೊರೆ ಬರೆಯ ಸಂಘಟನೆ ಇಪ್ಪ ಸರಿಯ ಸಂಘಟನೆ ಇಪ್ಪ ಬಲ್ಯ ಸಂಘಟನೆ ಇಪ್ಪ ಹೆಂಗಡ ಎಲ್ಲಿ ಕಾರ್ಯಕ್ರಮ ಮಾಡ್ಬೋದು ಯಾವ ಥರ ಮಾಡ್ಬೋದು ಇಂಥದ್ದನ್ನು ಹೇಳಿ ಒರೇ ಸಂಸ್ಥೆ ರಾಷ್ಟ್ರೀಯ ಕೆಲಸ ಮಾಡ್ತೀನಿ ಸುಲಭ. ಈಗ ನಂಗಡ ಕೊಡುವ ಸಮಾಜ ಸುಮಾರು ಜಾಗೃತಿ ನಿಧಿ ವಹಿಸ್ಬಾರ್ದು. ಕೋಣಿಕೊಪ್ಪದ ಭಾರಿ ಭಾರಿ ಪ್ರಶ್ನೆ ಆಯ್ತು ಅಂತ ಭವ್ಯ ಕಟ್ಟಡ ನಿರ್ಮಾಣ ಪ್ರಯತ್ನ ಮಾಡಿದ್ದು ಬಾದಿ ಬಂದು ಅದು ಭಾಳ ಕೂಡ ಮುಂಚೆ ಚಾಯ್ತಾ ಅಂತ ಕೊಡ ಸಮಾಜ ಪಣ ಇದೆ ಹಾಕಿ ನನ್ನ ಮಾಡಿ ಎಲ್ಲರಿಗೆ ಕುರಿತು ಪಣ ಕಣಿತು ಇದನ್ನೇ ನಗರ ಎಲ್ಲ ಕಾರ್ಬಾರ ಮಾಡೋಕ್ಕೂ ಬಾರೆ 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 ಜಾಗೃತಿ ಮಾಡಿ ಇದನ್ನ ಪಣ ಸಂಗ್ರಹ ಮಾಡೋದೇ ಅವ್ರ ಪಲ್ಯ ಸಂಸ್ಥೆ ಇಕ್ಕ ಸರ್ಕಾರದಿಂದ ಅನುದಾನ ಜಾಸ್ತಿ ಬಂದ ನೋಡ್ತೀನಿ ಕೊಪ್ಪ ಇಂಜಿನ ಇಕ್ಕರು ಸುಮಾರು ಒಕ್ಕರ ಹಾಕಿ ನನ್ನ ಮಾಡಿ ಇದು ಸಲಹೆ ಸಾಲ ತಗೊಳ್ಳಿ ಉಕ್ಕರ್ ಮಾಡಿಗೆ ಲಾಭ ಬಂದಿ ಒಬ್ಬಗ ಲಾಭ ಒಬ್ಬ ನಷ್ಟ ಆಗೋದಲ್ಲ ನಮ್ಮ ಉದ್ದೇಶ ಉದ್ದೇಶ ನಮಗೆಲ್ಲ ಕುಣಿತು ನಂಗಡ ಕ್ರೀಡೆಯಲ್ಲಿ ನಂಗೆ ಅಂತಾರಾಷ್ಟ್ರೀಯ ಮಟ್ಟದ ಪ್ರತಿನಿಧಿ ಮಾಡಿದ ಪ್ರತಿನಿತ್ಯ ಮಾಡಿದಂಥ ಅವರು ಹಾಕಿ ಅದು ನಂಗಡ ಸಂಸ್ಕೃತಿಯ ಭಾಗ ನಂಗೆ ಅದನ್ನು ನಂಗೆ ಆಚರಣೆ ಮಾಡೋದು ನನ್ನ ಮಾದರಿ ಅದನ್ನು ಮಾಡೋಣ ಅನ್ನೋಂಥ ಉದ್ದೇಶದಿಂದ ಮಾಡೋದು ಅದು ಒಬ್ಬೊಂದು ತೊಂದರೆ ಒಬ್ಬೊಂದು ಸುಖ ಭಾಗ ಎಲ್ಲರೂ ಮಾಡುವಂಥವ್ರ ವ್ಯವಸ್ಥೆ ಕೊಡೋದು ಇಂಥದ್ದೆಲ್ಲ ಆಗಲಿ ಒಳ್ಳೆಯ ಅವರು ಬಲ್ಯ ಸಂಸ್ಥೆಯ ಆಶ್ರಯ ಈ ಕಾರ್ಬಾರ್ನೆಲ್ಲ ಮಾಡೋಣ ಅನ್ನೋಂಥದ್ದು ನಾನು ಸೂಚನೆ ಹೆಂಗೆ ಭವಿಷ್ಯ ನಾನು ಒಪ್ಪುವಂತ ನಾನು.
ವಿಧಾನಪರಿಷತ್ ಸದಸ್ಯರಾದ ಮಂಡೇಪಂಡ ಸುಜಾ ಕುಶಾಲಪ್ಪ ಅವರು ಮಾತನಾಡಿ, ಕೊಡವಾಮಿರ ಕೊಂಡಾಟ ಸಂಘಟನೆ ಉತ್ತಮ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು ಇದು ಹೀಗೆಯೇ ಮುಂದುವರಿಯಬೇಕು. ಈ ನಿಟ್ಟಿನಲ್ಲಿ ಸಂಘಟನೆಗೆ ಬೆಂಬಲವಾಗಿ ನಿಂತು ಸರ್ಕಾರದಿಂದ ದೊರಕುವ ಸೌಲಭ್ಯಗಳನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು. ಆಯಾ ಜನಾಂಗಕ್ಕೆ ಸರ್ಕಾರದಿಂದ ಸಿಗಬೇಕಾದಂತಹ ಹಕ್ಕುಪತ್ರ ಸೌಲಭ್ಯ ಸಿಗುವಂತಾಗಬೇಕು. ಯಾರ ಸೌಲಭ್ಯ ಮತ್ತು ಅಧಿಕಾರಗಳನ್ನು ಕಿತ್ತುಕೊಳ್ಳುವಂತಹದ್ದಲ್ಲ, ಬದಲಿಗೆ ನಮಗೆ ಕೊಡಬೇಕಾದ ಹಕ್ಕು ಮತ್ತು ಸೌಲಭ್ಯಗಳನ್ನು ಸರ್ಕಾರದಿಂದ ದೊರಕಿಸುವಲ್ಲಿ ಜನಪ್ರತಿನಿಧಿಗಳಾಗಿ ನಾವು ಅಗತ್ಯ ಪ್ರಯತ್ನಗಳನ್ನು ಕೈಗೊಳ್ಳುವುದರ ಜೊತೆಗೆ ಇತರ ಜನಾಂಗಗಳ ಅಭಿವೃದ್ಧಿಗೂ ಶ್ರಮಿಸಲಾಗುವುದು ಎಂದರು. ಕೊಡುವ ಜನಾಂಗ ಒಂದು ವಿಶಿಷ್ಟವಾದ ಜನಾಂಗ, ಏನಂದ್ರೆ ಆಚಾರ ವಿಚಾರ ಸಂಸ್ಕೃತಿ ಪ್ರತಿ ಒಂದಾದ್ರು ವಿಶಿಷ್ಟವಾದ ಸಂಸ್ಕೃತಿ ಉಳ್ಳಂತ ಜನಾಂಗ. ಅಜೆಗೆ ಚೆರಿಯದೇ ನನ್ನ ಚೆನ್ನಾಗಿಯ ಜನಾಂಗ ಉಳ್ಳದು. ಅಜೆಗೆ ಆ ಪ್ರತಿಯೊಂದು ವಿಜಯದ ಮಣ್ಣು ಹಚ್ಚಿಕೆ ಕೊಡದ್ರಿ, ಆ ಕೊಡದ್ರ ವಿಶಿಷ್ಟ ನೀರಿಗೂ ಗಾಳಿಗೂ ಪರಿಸರಕ್ಕೂ ಆ ಪ್ರತಿ ಒಂದು ಅಚ್ಚಿಗ ವಿಭಿನ್ನ ಪೈತು ಉಂಟು ಮಲ್ಲ ಪರಿಸರ. ಅದನ್ನು ನಂಗ ಉಳಿಸಿಕೊಂಡು ಕೊಡುತ್ತೊಂಡು ಅಂದನೆ ನಂಗಳ ಆಚಾರ ವಿಚಾರ ಸಂಸ್ಕೃತಿ ಪರಂಪರೆ ಪದ್ಧತಿ ಅಂದನೆ ಮಂದ ಮಾನಿ ಈಗ ಭಾಳ ಪ್ರತಿ ಒಂದನ್ನು ನಂಗ ಉಳಿಸಿಕೊಂಡು ಅದನ್ನ ನಂಗ ಕೊಡುತ್ತೊಂದು ಆಚೆಗೆ ಈಗ ಆಮೇಲೆ ದಿನೇಶ ಮಾಡಿಯ ಉಂಟು ಅಂದನೆ ನಂಗಳ ನಂದಿನಗಳ ನಾಚಪ್ಪ ಅಂದನೆ ಗಣ್ಣನಿಗೆ ಶಾಂತಿ ನಿರಂಜನ ರೂಪ ಅಂದನೆ ಪ್ರತಿಯೊಬ್ಬಂಗೂ ಮಾಡಿ ಅಜಂಗೆ ಪೊನ್ನನಿಗೆ ಅದನ್ನ ಎಲ್ಲ ಒರೇ ಒಂದು ವೇದಿಕೆ ನಡ್ತವತ್ತಿಗೆ ಭಾರಿ ಚಾಯಿತ ಬಲ್ಲೆ ಒಂದು ಕಾರ್ಯಕ್ರಮ ಆ ಬಂದು ನಾನು ಅಭಿಪ್ರಾಯ ಪಟ್ಟ ನೋಡ ಅಂದನೆ ಇಂದೀಗ ಪ್ರತಿಯೊಂದು ಕೊಡಗರ ಜನಾಂಗ ಕಮ್ಮಿ ಆಯ್ ನೋಡ ಆ ಕಮ್ಮಿ ಆಗ ನಂಗ ಜನಸಂಖ್ಯೆ ಪ್ರತಿ ಹಬ್ಬ ಚಿಂತನೆಯನ್ನ ಏನಗಳಿಗೆ ಮಾಡೋಣ ಕಂಡಿದ್ದು ನನ್ನ ಕರ್ತವ್ಯ ಅಂದನೆ ಪ್ರತಿಯೊಬ್ಬರು ಇದ್ರು ನಂಗಕ್ಕೆ ಹಿಂದಿಕ ಕೊಡಕ್ಕೆ ನನ್ನ ದೇಶಭಕ್ತಂಗ ಪ್ರತಿಯೊಳ ಸರ್ಕಾರದ ಕಾನೂನನ್ನ ಪಾಲನೆ ಮಾಡೋಣ ಪ್ರತಿಯೊಂದು ಆ ಇದ್ರೆ ನಗಳ ಜನಸಂಖ್ಯೆ ಕಮ್ಮಿ ಆಗಬೇಕು ಅಂದ್ರೆ ಅಂದನೆ ಹಿಂದಿಕ ಕೊಡೋಕೆ ಮಠಮಾನ್ಯ ಇಲ್ಲ ಆ ಮಠಮಾನ್ಯಕ್ಕೆ ಮಾಡೋಣ ಜೊತೆಗೆ ನಂಗೈಕ ಹಿಂದಿಕ 33 ಕೊಡ ಸಮಾಜದಲ್ಲಿ ನಂಗ ಕೊಡೋ ಫೆಡರೇಷನ್ ಆ ಕೊಡೋ ಫೆಡರೇಷನ್ ಅಲ್ಲಿ ಆ ಬಾಳ್ಕೋಟ್ಲೆ ಪ್ರತಿಯೊಂದು ಕಾರ್ಯಕ್ರಮ ಮಾಡುವಂಥದ್ದ ಹಾಕಿ ನಮ್ಮೆ ಆಡ ಪ್ರತಿಯೊಂದು ಕಾರ್ಯಕ್ರಮ ಒರೇ ಜಾಗದ ಮಾಡಿಸಿ ನಂಗಳ ಆ ಇನ್ಕಮ್ ಖರ್ಚು ವೆಚ್ಚವು ಕಮ್ಮಿ ಅಪ್ಪ ಅಂದನೆ ಇದು ಎಂತ ಉಂಟು ಈಗ ಆ 10 ಕೋಟಿ ಬಂದದ ಅಲ್ಲಿ 6 ಕೋಟಿ ಆ ಕೊಡೋ ಐದು ಬಾಳ್ಕೋಟ್ಲ ಅಭಿವೃದ್ಧಿ ಆಚೆಗೆ ಪ್ರತಿಯೊಂದು ಕಾರ್ಯಕ್ರಮ ಅಲ್ಲಿ ಮಾಡು. ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪರದಂಡ ಸುಬ್ರಹ್ಮಣಿ ಅವರು ಮಾತನಾಡಿ, ಅಖಿಲ ಕೊಡವ ಸಮಾಜವು ಕೊಡವ ಸಮುದಾಯದ ಏಳಿಗೆಗೆ ಸದಾ ಬದ್ಧವಾಗಿದೆ. ಹಾಗೆಯೇ ಹಿರಿಯರು ಹಾಕಿಕೊಟ್ಟ ಬುನಾದಿ ಮೇಲೆ ಪ್ರಸ್ತುತ ಆಡಳಿತ ಮಂಡಳಿ ಕಾರ್ಯನಿರ್ವಹಿಸುತ್ತಿದೆ. ಜನಾಂಗದ ಶ್ರೇಯೋಭಿವೃದ್ಧಿಗೆ ಅಖಿಲ ಕೊಡವ ಸಮಾಜ ಯಾವತ್ತೂ ಕೂಡ ಸದಾ ಮುಂಚೂಣಿಯಲ್ಲಿ ಇರುತ್ತದೆ ಎಂದರು. ಹಂಗೆ ತಪ್ಪೇ ಮಾಡಿದ್ದಿರೋಡು ಎಂತ ಬಲ್ಲಿ ಅನ್ಯಾಯ ಮಾಡಿದ್ದಿರೋಡು ಹಂಗಡ ಪರವಾಯಿತು ನಿಮ್ಮ ಬಲ್ಲಿ ಕಮ್ಯುನಿಟಿ ನಂಗೆ ಕಂತದ್ದು ದಾರು ಇದೆ ಅಂತಲೇ ನನಗೆ ಅಟ್ಲೀಸ್ಟ್ ದಂಡಾಳಿಗೆ ನಂಗಡ ಈ ಇಂಥ ಕೂಗು ಕುಡಿ ಕೆತ್ತೋ ನನಗೆ ಮಾಡೋಕ್ಕೂ ದಂಡ ಜನ ಉಳ್ಳದ ನಂಗಡೆ ಸೌಭಾಗ್ಯ ಇಲ್ಲ ನಂಗಡ ಕೈಗಳೇ ಇಪ್ಪನೆ.